ಇನ್ನು ಮುಂದೆ ನಿಮ್ಮ ನೆಚ್ಚಿನ ಧಾರಾವಾಹಿಗಳ ಫುಲ್ ಎಪಿಸೋಡ್ಗಳು ಸನ್ ಎಕ್ಸ್ಟ್ರಾಪ್ನಲ್ಲಿ ಮಾತ್ರ. ಹೊರಬರಲಿ ಎದೆಯ ಬಿಕಳಿಕೆ. ಸುಬಿ, ನಿನಗೆ ಸುಸ್ತಾಗಿರುತ್ತೆ. ಸೂರ್ಯ, ಸ್ವಲ್ಪ ವಿಶ್ರಾಂತಿ ತಗೋಬಾ. ಸೂರ್ಯ, ನಂಗೇನು ಆಗಿಲ್ಲ, ಟೆನ್ಷನ್ ತಗೋಬೇಡ. ಭೂಮಿ ಅದೃಷ್ಟ ಚೆನ್ನಾಗಿತ್ತು, ನೀನು ಸಮಯಕ್ಕೆ ಸರಿಯಾಗಿ ಬಂದೆ. ಇದೇನಜ್ಜಿ, ಹೊತ್ತಲ್ದ ಹೊತ್ತಲ್ಲಿ ದೇವ್ರ ಮನೆ ದೀಪ ಬೆಳಗಿಸ್ತಿದ್ದೀರಾ? ಪದ್ಮಿನಿ, ನಾನೀಗ ಎರಡು ಕಾರಣಕ್ಕೆ ದೇವ್ರ ಮುಂದೆ ದೀಪ ಹಚ್ಚಿದ್ದೀನಿ. ನನ್ನಣ್ಣ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಅವನಿಗೆ ಇನ್ಯಾವ ಗಂಡಾಂತರನು ಬಾರದೇ ಇರಲಿ ಅಂತ ದೇವ್ರ ಮುಂದೆ ದೀಪ ಹಚ್ಚಿ ಕೇಳ್ಕೊಂಡಿದ್ದೀನಿ. ಹಾಗೆ ನನ್ನಣ್ಣನ ಪ್ರಾಣ ಉಳಿಸಿದ ಹುಡುಗಿ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾಳೆ. ಆದಷ್ಟು ಬೇಗ ಅವಳು ಚೇತರಿಸ್ಕೊಳ್ಳಿ ಅಂತ ದೀಪ ಹಚ್ಚಿದ್ದೀನಿ. ಅಜ್ಜಿ, ತಾತಂಗೇನಾಯ್ತು? ನಮ್ಮಣ್ಣನ್ನ ಸಾಯಿಸೋದಿಕ್ಕೆ ಯಾರೋ ಬಂದಿದ್ರಂತೆ. ಅವನ್ನ ಉಳಿಸೋದಿಕ್ಕೆ ನಿಮ್ಮ ಮನೇಲಿ ಕೆಲಸ ಮಾಡ್ತಾಳಲ್ಲ ಹುಡುಗಿ ಭೂಮಿ, ಅವಳ ಅಡ್ಡ ಬಂದ್ಲಂತೆ. ಆ ಪಾಪಿ ನಮ್ಮಣ್ಣನ್ ಹೊಟ್ಟೆಗೆ ಚಾಕು ಹಾಕಕ್ ಬಂದಿದ್ದಂತೆ. ನಮ್ಮಣ್ಣನ್ ಜೀವ ಕಾಪಾಡಕ್ ಬಂದ ಆ ಹುಡುಗಿ ಹೊಟ್ಟೆಗೆ ಚುಚ್ಚಿದೆಯಂತೆ. ಈಗ ಆಸ್ಪತ್ರೆನೆಲ್ಲ ಹುಡುಗಿ ಪ್ರಾಣಕ್ಕೋಸ್ಕರ ಒದ್ದಾಡ್ತಾ ಇದ್ದಾಳೆ. ಭೂಮಿ ತುಂಬಾ ಒಳ್ಳೆ ಹುಡುಗಿನೇ ಅಜ್ಜಿ, ಆದ್ರೆ ನನಗ್ ಯಾಕೆ ಕೆಟ್ಟದ್ ಮಾಡಿದ್ಲು ನನಗ್ ಅರ್ಥ ಆಗ್ತಿಲ್ಲ. ನಿನಗ ಅವಳೇನ್ ಕೆಟ್ಟದ್ ಮಾಡಿದ್ಲು? ನಕುಲ್ನ ನನಗೆ ಪರಿಚಯ ಮಾಡಿಕೊಟ್ಟಿದ್ದೆ ಅವಳು. ನಾನು ನಕುಲ್ ಲವ್ ಮಾಡೋ ಹಾಗೆ ಮಾಡಿದ್ದೆ ಅವಳು. ಇವತ್ ನಾನು ಈ ನರ್ಕದಲ್ಲಿದ್ದೀನಿ ಅಂದ್ರೆ ಅದಕ್ಕೆ ಕಾರಣನೇ ಅವಳು. ಅವಳು ಎಲ್ರಿಗೂ ಒಳ್ಳೇದನ್ನೇ ಮಾಡಿದ್ಲು, ಆದ್ರೆ ನನಗ್ ಮಾತ್ರ ಯಾಕೆ ಕೆಟ್ಟದ್ ಮಾಡಿದ್ಲು ನನಗ್ ಗೊತ್ತಿಲ್ಲ ಅಜ್ಜಿ. ಹಾಗಂತ ನಾನು ಅವಳಿಗೆ ಶಾಪ ಹಾಕ್ತಿಲ್ಲ. ನಕುಲ್ ಹೇಗೆ ನನ್ನ ಹತ್ರ ಒಳ್ಳೆಯವಂತರ ನಾಟಕ ಆಡಿದ್ನೋ ಅವಳ ಹತ್ರನೂ ಹಾಗೆ ನಾಟಕ ಆಡಿರ್ಬೋದು. ಬಹುಶಃ ಅದನ್ನೇ ನಂಬಿಕೊಂಡು ನಕುಲ್ನ ನನಗೆ ಪರಿಚಯ ಮಾಡಿಕೊಟ್ಟಿದ್ದಾಳೆ. ಅದೇ ನಿಜ ಕಣೆ. ಇನ್ನೊಬ್ಬರ ಜೀವನ ಉಳಿಸೋದಿಕ್ಕೆ ಹೋರಾಡ ಹುಡುಗಿ ಅದು ಹೇಗೆ ಇನ್ನೊಬ್ಬರ ಕೇಡು ಬಗ್ಗೆ ಬಯಸ್ತಾಳೆ? ಹೇಗೋ ಅವಳು ಪ್ರಾಣಾಪಾಯದಿಂದ ಪಾರಾದ್ರೆ ಸಾಕಮ್ಮ. ದೇವ್ರೆ, ಭೂಮಿಗೆ ಬೇಗ ವಾಸಿಯಾಗೋ ಹಾಗೆ ಮಾಡು. ಅವಳು ನಮ್ಮ ಕುಟುಂಬದಲ್ಲೊಬ್ಬಳು, ನನಗೆ ಅಕ್ಕ ಇದ್ದ ಹಾಗೆ. ಅವಳನ್ನ ನೀರೇ ಕಾಪಾಡಬೇಕು. ನಮ್ಮ ತಾತನಿಗೋಸ್ಕರ ಅವಳು ಜೀವನೇ ಕೊಡೋದಕ್ಕೆ ತಯಾರಾದ್ಲು ಅಂತ ಅವಳು ಜೀವ ತಗೋಬೇಡ ಪ್ಲೀಸ್. ನಿನ್ನ ಹತ್ರ ನನಗೆ ಅಂತ ಏನು ಕೇಳ್ಕೊಂಡಿಲ್ಲ, ಆದ್ರೆ ಇವತ್ತು ಬೇಡ್ಕೋತಾ ಇದ್ದೀನಿ ಭೂಮಿನ ಕಾಪಾಡ್ಬಿಡು.
ನಿನ್ನೇ ನಂಬಿದ್ದೀನಿ, ನಮ್ ಕೈ ಬಿಡ್ಬೇಡ, ಭೂಮಿನ ಕಾಪಾಡು ಪ್ಲೀಸ್. ಸುಬ್ಬಿ, ಎಲ್ಲ ಸರಿಗೆ ಹೋಗುತ್ತೆ ಸುಬ್ಬಿ, ನೀನೇನು ಯೋಚನೆ ಮಾಡಬೇಡ. ಆ ಭಗವಂತ ನಮ್ಮ ಜೊತೆಲಿದ್ದಾನೆ, ಭೂಮಿಗೇನೂ ಆಗಲ್ಲ. ನಿನ್ನನ್ನು ಅರ್ಥನೇ ಮಾಡ್ಕೊಳ್ಳೋಕಾಗ್ತಿಲ್ಲ ಸುಬ್ಬಿ. ಯಾಕೆ ಸೂರ್ಯ? ಯಾವಾಗಲೂ ಅವಳ ಬಗ್ಗೆ ಕೋಪ ಮಾಡ್ಕೊಳ್ತಾ ಇದ್ದೆ, ನನಗೂ ಅವಳಿಗೂ ಸ್ಪರ್ಧೆನ ಅಂತ ರೇಗ್ತಾ ಇದ್ದೆ, ನನಗೂ ಅವಳಿಗೂ ಹೋಲಿಸ್ಬೇಡ ಅಂತಾನು ಹೇಳ್ತಾ ಇದ್ದೆ. ಆದರೆ ಇವತ್ತು ನೋಡಿದ್ರೆ ಅವಳು ಬೇಗ ಹುಷಾರಾಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಇದೀಯ. ಮನಸ್ಸಲ್ಲಿ ಇಷ್ಟೊಂದು ಕಾಳಜಿ ಇಟ್ಕೊಂಡು ಯಾಕವಳ ಬಗ್ಗೆ ಅಷ್ಟೊಂದು ನಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಇದ್ದು ನನಗಂತೂ ಗೊತ್ತಾಗ್ತಾ ಇಲ್ಲ. ಮೊದಲು ಅವಳು ನಿನ್ನ ಹತ್ರ ಮಾತಾಡುವಾಗ ನಂಗೆ ತುಂಬ ಹಿಂಸೆ ಆಗ್ತಿತ್ತು ಸೂರ್ಯ, ಬಹುಶಃ ಜಲಸ ಆಗ್ತಿತ್ತು ಅನ್ಸುತ್ತೆ. ಕೆಲಸ ಮಾಡಕ್ ಬಂದವಳು ನಿನ್ನ ಹತ್ರ ಅತಿಯಾಗಿ ಸಲಿಗೆ ತಗೊಳ್ಳುವಾಗ ನನ್ನ ಕೈಲಿ ತಗೊಳ್ಳೋದಕ್ಕಾಗ್ಲಿಲ್ಲ. ಬರ್ತಾ ಬರ್ತಾ ಅವಳು ನಿನಗೆ ಹತ್ರ ಆಗ್ತಿದ್ದ ಹಾಗೆ ಎಲ್ಲಿ ನೀನ್ ನನ್ನಿಂದ ದೂರ ಆಗ್ಬಿಡ್ತೀಯ ಅನ್ನಿಸ್ತಿತ್ತು. ನೋಡೋದಕ್ಕೂ ಚೆನ್ನಾಗಿದ್ದಾಳೆ,